ನದಿ ಇರುವುದಲ್ಲಿ ನದಿಯ ಸೇತುವೆ ಕೂಡ ಭದ್ರವಿಲ್ಲ ವೈತರಣಿಯಂಥ ನದಿ ಆಚೆ ಇದೆ ಕಾಡು ಒಬ್ಬನೇ ಹೋಗಬೇಕು ಜೊತೆಗಾಗಿ ಅವರಿವರ ಹಾದಿ ನೋಡುವುದು ಶುದ್ಧ ತಪ್ಪು ಬಂದರೊಳ್ಳೆಯದು ಬರದಿದ್ದರಷ್ಟೇ ಹೋಯಿತು ಎನ್ನುವ ಛಲ ಬೇಕು ಆಚೆ ಕಾಡಿಗೆ ಹೋದ ಜನವುಂಟೆ ಹ್ಞೂ ನದಿಯಾಚೆ ದಡದಲ್ಲಿ ನಾ ಕಂಡ ಹಾಗೆ ಬೆಸ್ತರ ಒಂದು ಸಂಸಾರವುಂಟು ಅವರಿಗಿನ್ನೂ ಕಾಡ ಕಡೆ ಹೋಗುವುದು ಸಾಧ್ಯವಿಲ್ಲ ಬಾಣ ನೇರದ ನಡಿಗೆ ನನ್ನ ನಿಲ್ಲಿಗೆ ತಂದು ನಿಲ್ಲಿಸಿದೆ ಈಗೆಲ್ಲಿಗೆ ಜೊತೆಗೆ ಬಂದವರಿನ್ನೂ ಜೊತೆಗೆ ಬರಲಾರರು ಈಗೆಲ್ಲಿಗೆ ಗೇಟುವರೆಗೂ ಜನದ ಜಾತ್ರೆ ಗಲಿಬಿಲಿ ಕೂಗು ಈಗ ಈಗ ಯಾರು ಇಲ್ಲ ಹೋಗುವುದು ಮನೆಗೆ ಜನದ ಮೋಕ್ಷದ ದಾರಿ ನನಗೆ ಮೋಕ್ಷದ ದಾರಿ ಅಲ್ಲವೇನು ನನ್ನ ಮೋಕ್ಷದ ದಾರಿ ಬೇರೆ ಏನು ನನ್ನ ಮೋಕ್ಷದ ದಾರಿ ಬೇರೆ ಏನು ಬೇರೆ ಏನು ಮೋಕ್ಷಕ್ಕೆ ದಾರಿ ಹುಡುಕುವ ಕೆಲಸ ಗುಂಪು ಮಾಡುವುದಲ್ಲ ಸ್ವರ್ಗಕ್ಕೆ ಇರುವ ಬಾಗಿಲೂ ಅಷ್ಟೇ ಗುಂಪಿಗಲ್ಲ ಸುತ್ತು ತಿರುಗುವ ಗೇಟು ಒಬ್ಬರಿಗೆ ಅವಕಾಶ ಮೈ ಕಟ್ಟಿಕೊಂಡ ಆತ್ಮ ಸ್ವರ್ಗದೆತ್ತರವನ್ನು ಮುಟ್ಟುವುದು ಸಾಧ್ಯವೇ ಸಾಧ್ಯವಿಲ್ಲ ಕಟ್ಟಿರೊಳ ಕಪ್ಪು ಬಯಲಲ್ಲಿ ಎಲೆಯಿರದ ಮರವಾಗಿ ನಿಲ್ಲಬೇಕು ಬಯಲ ಬೆತ್ತಲೆಯಲ್ಲಿ ಒಂಟಿ ಮರ ನಿಲ್ಲಬೇಕು ಹ್ಞೂ ನಿಂತು ಹೂ ಬಿಡಬೇಕು ಕೊಂಬೆ ಕೊಂಬೆಗೂ ಹೂವು ಹಣ್ಣನ್ನು ಹೊತ್ತು ಹೊರವಾಗಬೇಕು ಹತ್ತು ದಿಕ್ಕಿಗೂ ಕಪ್ಪು ನೆರಳೆಸೆಯಬೇಕು ದಾರಿ ಹೋಕರು ಬಂದು ನೆರಳಲ್ಲಿ ನಿಂತರೆ ಪುಣ್ಯ ಮರಕ್ಕಲ್ಲ ಅವರಿಗೆ ಬರದಿದ್ದರೆ ಅದು ಅವರ ದೌರ್ಭಾಗ್ಯ ದಾರಿಹೋಕರಿಗಾಗಿ ಮರ ಹೋಗಿ ಮಾರುಕಟ್ಟೆಯ ಮಧ್ಯೆ ನಿಂತರೆ ಅದಕ್ಕೆ ಅದರಾಸೆಯೇ ಕೊಡಲಿ ಇದುವರೆಗೂ ಇದ್ದದ್ದು ಜನದ ಕನಸು ಹತ್ತು ಜನ ಇದ್ದಾಗಲೂ ಅಷ್ಟೇ ಇರದಿದ್ದ ಗಳಿಗೆಯಲ್ಲೂ ಅಷ್ಟೆ ಇದ್ದದ್ದು ಒಂದೇ ಒಂದೇ ಚಿಂತೆ ಜನದ ಚಿಂತೆ ನಾನು ಜನ ಒಂದೇ ಎರಡಲ್ಲ ಅಂಥ ತಾದಾತ್ಮ್ಯವಿತ್ತು ಜನ ನೀನು ಒಂದೇ ಎರಡಲ್ಲ ಅಂದೆಯಾ ಹ್ಞೂ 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 ಜನ ಬೇರೆ ನೀನು ಯಾವಾಗಲೂ ಅವರಿಂದ ಬೇರೆ ನೀನಂದುಕೊಂಡಿದ್ದು ಬಿಟ್ಟಿದ್ದು ಮುಖ್ಯವಲ್ಲ ನೀನೇ ನೋಡುವಿಯಂತೆ ಎಂಥವರು ಈ ಜನ ಅವರ ಕಣ್ಣಿಗೆ ನೀನು ಯಾರು ಎಂದು ನೀನೇ ಅಂತೆ ಜನರ ಜೊತೆ ಬಾಳಿದ್ದು ದುಡಿದದ್ದು ವ್ಯರ್ಥವೇನು ನಾನು ಬರೆದದ್ದು ನೀರ ಮೇಲೆ ಜನರ ಜೊತೆ ಬಾಳಿದ್ದು ವ್ಯರ್ಥವಲ್ಲ ಮೇಲಕ್ಕೆ ಹಾರುವುದು ನೆಲವಿದ್ದರೆ ಸಾಧ್ಯ ಕಾಲ ಜೊತೆಗೂ ನೆಲವು ಬರುವುದಾದರೆ ಹಾರುವುದು ಸಾಧ್ಯವೇ ಹೇಳು ಈಗ ಬಂದಿದೆ ಗಳಿಗೆ ಮುರುಕು ಸೇತುವೆ ಮೇಲೆ ಹೋಗಬೇಕಾದ ಗಳಿಗೆ ಅದಕ್ಕೆ ಬೇಕಾದ್ದು ನೀನು ನಿನ್ನ ನಿಷ್ಠೆಯ ಕಣ್ಣು ಪಟ್ಟಿಯ ಕುದುರೆ ಓಟ ನಿನಗೆ ನೀನೇ ಆಗಿ ಉದ್ಧಾರವಾಗಬೇಕು ನಿನಗೆ ನೀನೇ ಆಗುವುದರಲ್ಲಿ సలవరిగూ క్షేమ కాపాడుతుంది కాపాడు కాపాడు ಏನಾಗಬೇಕಮ್ಮ ದಿಕ್ಕಿಲ್ಲದವಳಪ್ಪ ನನ್ನ ನಾಥೆ ನೀನೇ ಕಾಪಾಡಬೇಕು ದೇವರಂಥ ಗಂಡ ತೀರಿಕೊಂಡರು ಇದ್ದೆಲ್ಲವೂ ಹೋಯಿತು ಕುಂಕುಮದ ಜೊತೆಗೆ ನನ್ನ ಪಾಲಿಗೆ ನನ್ನದಾಗುಳಿದ ಮಗುವೊಂದು ಅದಕ್ಕೂ ಬರಬೇಕೆ ಬೇನೆ ತಬ್ಬಲಿಯ ಮೇಲೆ ದೇವರ ಕೋಪ ನೂರು ಜನ ಹೇಳಿದ್ದೆಲ್ಲವನ್ನು ಮಾಡಿ ಈಗ ಬಂದಿದ್ದೇನೆ ನಿಮ್ಮ ಬಳಿಗೆ ಹಸಿರಾಯಿತು ಇಂಗ್ಲೀಷ್ ಔಷಧವಾಯಿತು ಎಳೆಯ ಮೈ ತುಂಬ ಕಂಡಿಯಾಯ್ತು ಕಂಡ ದೇವರಿಗೆಲ್ಲ ಕೈ ಮುಗಿದರು ನನ್ನ ಕಂದ ಹಾಲು ಕುಡಿಯುವುದಿಲ್ಲ ಕಾಪಾಡು ತಂದೆ ಕಾಪಾಡು ಅಮ್ಮ ನಾನೇನು ಮಾಡಲಿ ತಬ್ಬಲಿ ಮಗು ಉಳಿಸಿಕೊಡು ನನಗಂಥ ಯೋಗ್ಯತೆ ಇಲ್ಲ ಯಾರಿಗೂ ಇಲ್ಲವೇನೋ ವೈದ್ಯರಲ್ಲಿಗೆ ಹೋಗು ಮುಖ್ಯ ದೇವರಿಷ್ಟ ವೈದ್ಯರಿಗೆ ಸಾಧ್ಯವಿಲ್ಲ ಎಂದೇ ಇಲ್ಲಿಗೆ ಬಂದೆ ನಾನು ಒಬ್ಬ ಸಾಮಾನ್ಯ ಮಾನವ ನಾನೇನು ದೇವರೇ ನೀನು ದೇವರು ಎಂದೇ ಬಂದೆ ನೀನು ದೇವರು ಎಂದು ಜನರೆಂದರಲ್ಲ ಯಾರಮ್ಮ ಹೇಳಿದರು ಒಂದು ಮನೆಯಲ್ಲಿ ಮಗುವೊಂದು ಮಲಗಿತ್ತು ಹೇಳವ ಮಗು ಎಂದೂ ನಡೆದಿದ್ದಿಲ್ಲ ನೀನು ಮಗುವಿನ ಮೈಯ ಮೇಲೆ ಕೈ ಆಡಿದೊಡನೆ ಮಗು ನಕ್ಕಿತಂತೆ ಇರಬಹುದು ನೆನಪಿಲ್ಲ ನಾನೇ ಕಣ್ಣಾರೆ ನೋಡಿದೆ ಮೊನ್ನೆ ನೆರೆಹೊರೆಯ ಹತ್ತು ಮಕ್ಕಳ ಜೊತೆಗೆ ಜೂಟಾಟವಾಡುತ್ತಿತ್ತು ಮಗು ಆಶ್ಚರ್ಯ ನನ್ನ ಮೇಲೂ ದಯೆ ಬಾರದೆ ನಿನಗೆ ಬಾಳಿನುದ್ದಕ್ಕೂ ಯಾರಿಗೂ ಕೇಳು ಬಗೆದಿಲ್ಲ ಸುಳ್ಳಾಡಲಿಲ್ಲ ಒಂದೇ ತಬ್ಬಲಿ ಮಗು ಕಾಪಾಡು ಕಾಪಾಡು ನಾನೇನು ಮಾಡಲಿ ಹೇಳು ನಾನು ದೇವರೇ ಅಲ್ಲ ನಿನ್ನ ಮಗುವಿನ ಪ್ರಾಣ ಉಳಿದರೂ ಕೂಡ ಅದು ನಿನ್ನ ಶ್ರದ್ಧೆಯ ಬಲ ಅದರಲ್ಲಿ ನನ್ನ ಕೈವಾಡವಿಲ್ಲ ಹಾ ಇರಲಿ ಆ ಮಾತು ನಿನಗೀಗ ಯಾವ ಮಾತೂ ಅರ್ಥವಾಗುವುದಿಲ್ಲ ನಾನೇನು ಮಾಡಲಿ ಹೇಳು ಮಗುವನ್ನು ನಿನ್ನ ಪಾದದ ಮೇಲೆ ಹಾಕುತ್ತೇನೆ ಮೈಯುದ್ದ ಕೈಯಾಡಿ ಹರಸು ತಂದೆ ಮಗು ಬದುಕಲೆನ್ನು ಅನ್ನು ದೇವರೇ ಅನ್ನು ಮೈ ತುಂಬಿಕೊಳ್ಳಲೆ ಹಾಗೆಯಾಗಲಿ ತಾಯಿ ಓ ನನ್ನ ಜನವೇ ನಿಮಗೆ ನಾನೇ ನನ್ನಂಥವನೇ ದೇವರಾದನೇ ಹೇಗೆ ನಾನು ನಿಮ್ಮೊಳಗೊಬ್ಬ ದೇವರಲ್ಲ ನಿಮ್ಮ ಮನೆಯೊಳಗೆ ನನಗೂ ಜಾಗವಿರಲಿ ಅಡಿಗೆ ಮನೆಯಲ್ಲಿ ಜಗುಲಿಯ ಮೇಲೆ ಮಂದಾಸನದ ಮೇಲೆ ಬೇಡ ನೀವೇ ನೀವೇ ನನ್ನೆಲ್ಲ ಸಂಪತ್ತು ನೆಮ್ಮದಿ ಕನಸು ದೂರವಿಡಬೇಡಿ ಮುದುಕ ನಾನು ಎದೆ ತುಂಬ ಪ್ರೀತಿ ಇದೆ ಮೈಗೆ ಮೈ ಬೆಸೆದು ಮೂಗುಜ್ಜಿ ಹೇಳುವ ಪ್ರೀತಿ ದೇವರದ್ದಲ್ಲ ಇಂಥ ಪ್ರೀತಿ ಗಾಯವಾದಾಗ ನೋಯುವ ಅಳುವ ಮಾನವನ ಪ್ರೀತಿ ಇದು ಹಾ ನಂಬಿ ನಂಬಿ ಜನ ಬೇರೆ ನೀನು ಬೇರೆ ಜನ ಬೇರೆ ನಾನು ಬೇರೆ ನಾನು ಜನ ಒಂದಲ್ಲ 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 ಒಂದಾಗುವುದು ಸಾಧ್ಯವೂ ಅಲ್ಲ ನೀನು ಈಗ ಒಬ್ಬಂಟಿಗ ಜನ ಎಂದೋ ನಿನ್ನಲ್ಲಿ ತಮ್ಮ ದೇವರ ಕಂಡು ದೂರ ನಿಂತರು ಭಕ್ತಿ ಭಾವದಲ್ಲಿ ನೀನೀಗ ಒಬ್ಬಂಟಿಗ ಗಿಡದ ತುದಿಯಿಂದ ಮಹಡಿ ಮನೆ ಮೇಲಿಂದ ನೂರು ವೇದಿಕೆಯಿಂದ ಕೂಗಿ ಹೇಳುತ್ತೇನೆ ನಾನು ನಾನು ದೇವರಲ್ಲ ಹೇಳಿ ನೋಡುವೆಯಂತೆ ಅಲ್ಲ ಅಲ್ಲ ಎಂದು ಕೂಗಿಕೊಂಡಷ್ಟು ಅವರ ಶ್ರದ್ಧೆಗೆ ಪುಷ್ಟಿ ಹೇಳಿ ನೋಡುವೆಯಂತೆ ಓ ಎಂಥ ಅನ್ಯಾಯವಾಯಿತು ಇವರ ಪಾಲಿಗೆ ನೀನು ದೇವರಾದದಕ್ಕೆ ಆಶ್ಚರ್ಯ ಬೇಕೇ ಬಲು ಹಿಂದಿನಿಂದಲೂ ಜನದ ದೇವರ ಚಿತ್ರ ಇದು ತಾನೆ ಅಲ್ಲವೇ ಸರ್ವಗುಣ ಸಂಪನ್ನ ಸರ್ವಾಂಗ ಸುಂದರ ದಯಾಮಯ ದೇವ ಸರ್ವಶಕ್ತ ಅವನಿಗೆ ಆರು ತಲೆ ಹನ್ನೆರಡು ಕೈ ಗರುಡ ವಾಹನ ಅವನು ಅವನು ಅಮರ ತಮಗೆ ದುಸ್ಸಾಧ್ಯವಾದದ್ದೆಲ್ಲ ಅವನಿಗೋ ನೀರು ಕುಡಿದಷ್ಟು ಸುಲಭ ತಮಗಿಲ್ಲದೆಲ್ಲ ಗುಣಗಳ ಮೂಟೆ ಉಗ್ರಾಣ ದೇವರು ಅವರಿಗೆಂದೂ ಸಾಧ್ಯವಿಲ್ಲದ ಎತ್ತರದಲ್ಲಿ ನೀನು ನಿಂತೆ ನಿನಗೆ ಗೊತ್ತಿಲ್ಲದಂತೆಯೇ ನೀನು ದೇವರಾದೆ ಆಗಿ ಸೋತೆ ಓ ಓ ಜನ ದ್ರೋಹ ಮಾಡಿದರು ನಾನು ಸೋತೆ ದ್ರೋಹವೋ ಅಲ್ಲವೋ ಅಂತೂ ಸೋತೆ ಭಾವ ಸೋಲುವುದು ಮಾತಿನಿಂದ ನಾಯಕನ ಸೋಲು ಅನುಯಾಯಿಯಿಂದ ಎಂಥ ಅನ್ಯಾಯವಾಯಿತು ಹೌದು ಅನ್ಯಾಯ ದೊಡ್ಡ ಅನ್ಯಾಯ ನೀನು ಹೇಳಿದ ನೀತಿ ಹಾಳಾಯಿತು ಬರದೆಲ್ಲ ಗ್ರಂಥಗಳ ಮೇಲೆ ಕುಂಕುಮ ಹೂವು ಒಳಗಿನೆಲ್ಲವೂ ಜಿರಳೆ ಪಾಲಾಯಿತು ನಿನ್ನದವರಿಗೆ ಈಗ ದೇವರಾಡುವ ಮಾತು ಮಾತು ಪೂಜೆಗೆ ಯೋಗ್ಯ ನಡೆಸುವುದು ಸಾಧ್ಯವಿಲ್ಲ ಸುತ್ತಣ ಜನಕ್ಕಿನ್ನು ನನ್ನ ಅಪ್ಪುಗೆ ಬೇಡ ನಾನೀಗ ಅವರ ಪಾಲಿಗೆ ದೂರದೊಂದು ಲೋಕದ ಮಾಲು ಅವರು ಮನೆಯಲ್ಲಿ ನನಗೋ ಗರ್ಭಗುಡಿ ವಾಸ ಮಬ್ಬು ಬಾವಲಿ ಹೊಗೆ ಹೋಗುವುದು ರಾಜಧಾನಿಗೆ ಹೇಳು ಜನ ಬಂದು ನೋಡಬಾರದೆ ತಮ್ಮ ದೇವರನ್ನು ಎಲ್ಲ ಕಳಕೊಂಡು ತಬ್ಬಲಿ ನಿಂತ ದೇವರನ್ನು ನೀನು ಅರಮನೆಗೆ ಹೋಗಿ ನಾಡ ನಡೆಸುವ ಭಾರ ಹೊತ್ತರೇನಾಗುವುದು ಗೊತ್ತೇ ತಮ್ಮ ದೇವರೇ ಬಂದು ನೊಗೊತ್ತು ನಿಂತಾಗ ಜನದ ಕೆಲಸವೂ ಒಂದೇ ದೇವರರ್ಚನೆ ಕೆಲಸ ಗಣರಾಜ್ಯದಲ್ಲಿ ಸರಿಯೇ ಹೇಳು ಇಂಥ ಏರ್ಪಾಟು ನೀನು ಆಡಿದ್ದಲ್ಲ ವೇದ ಯಾರಾದರೂ ಎದುರು ನಿಂತು ಪ್ರತಿವಾದ ಹೂಡುವುದೇ ಛೆಚೆ ಘೋರ ಪಾಪ ನೀನು ಮಾಡುವ ತಪ್ಪು ತಪ್ಪೇ ಅಲ್ಲ ತಪ್ಪು ಮಾಡುವ ಹಕ್ಕು ದೇವರಿಗೆ ಇಲ್ಲ ಸರ್ವಾಧಿಕಾರಿಯಾಗುವೆ ನೀನು ಆಡಿದ್ದೇ ಆಟ ನಡೆದದ್ದೇ ದಾರಿ ಒಂದೊಂದು ಮಾತಿಗೂ ಚಿನ್ನ ಬೆಳ್ಳಿಯ ಕಟ್ಟು ಕುರುಬ ನೀನಾಗಿ ನಡೆಯುತ್ತ ಹೋದಂತೆ ಹಿಂದೆ ಬರುವುದು ದೊಡ್ಡ ಕುರಿಮಂದೆ ಗಣರಾಜ್ಯ ಹಾಡು ಎಲ್ಲ ಎಲ್ಲ ಹಾಡು ನೀನೋ ಮಣ್ಣು ಪಾಲು ಮಣ್ಣು ಪಾಲು ಹಾಗಾಗುವುದು ಬೇಡ ಓ ನನ್ನ ಜನವೇ ಜನದ ಕನಸೆ ಏನಾಗಿ ಹೋಯಿತು ನಿನಗಿನ್ನು ಇನ್ನು ಬೆತ್ತಲೆ ನಿಲ್ಲುವ ಗಳಿಗೆ ಬಂದಿಲ್ಲ ಪಶ್ಚಿಮದ ಆಕಾಶ ಗಾಯಗೊಂಡಾಗ ಬರುವುದು ಗಳಿಗೆ ಆಕಾಶದಲ್ಲಿ ಹೆಣ ತೇಲಿದಾಗ ನೆಲದ ಮೇಲೂ ಒಂದು ಹೆಣ ಬೀಳುವುದು ನಿನ್ನ ಹೆಣ ಅಥವಾ ಜನರ ಸೇವೆಯ ನಿನ್ನ ಹಂಬಲದ ಹೆಣ

ಅಯ್ಯೋ ಆಶ್ಚರ್ಯ ಆಶ್ಚರ್ಯ ಅಬ್ಬಾ ಸಾಧ್ಯ ಅಲ್ಲ ಸಾಧ್ಯ ಅಲ್ಲ ಬಿಡಿ ಅಯ್ಯೋ ಅಯ್ಯೋ ಅಯೋ ಅಯ್ಯೋ ಎಷ್ಟು ಎಷ್ಟೊಂದು ಜನ ಏನು ಕತೆ ಇಂಥ ಭಾರಿ ಸಭೆ ಈ ಭಾಗದಲ್ಲಿ ಎಂದೂ ನೋಡಿ ಹಾಂ ಬೆಳಗಿಂದ ಸುರು ಜನ ಬರೋದಕ್ಕೆ ದನದ ಜಾತ್ರೆಗೂ ಈಗ ಮಂದಿ ಬಂದಿದ್ದಿಲ್ಲ ಪುಣ್ಯಾಪ್ ಎಂಥ ಎಂಥ ಮೋಡಿ ಇಡಬೇಕು ಅವನು ಹಾ ಮಧ್ಯಾಹ್ನದ ಈ ಉರಿ ಬಿಸ್ಲು ಹೊತ್ನಲ್ಲು ಹೇಗೆ ಜನ ಬಂದವು ಮೋರಿ ಮುದು ಆ ಆಹಾ ನಮ್ಮಪ್ಪ ಪೂಜ್ಯ ರೇ ಬಾಂಧವರೇ ಶಾಂತಿ ದಯವಿಟ್ಟು ದಯವಿಟ್ಟು ನನ್ನ ಮಾತನೇ ಕೇಳಿ ಎಲ್ರು ದಯವಿಟ್ಟು ದಯವಿಟ್ಟು ಸುಮ್ಮನಿರಿ ದಯವಿಟ್ಟು ಸುಮ್ಮನಿರಿ ಕೇಳಿ ನಮ್ಮಗಳ ಸೌಭಾಗ್ಯ ನಮ್ಮ ನಾಯಕರು ಇಲ್ಲಿ ಬಂದಿದ್ದಾರೆ ಅವರು ಈಚೆಗೆ ಯಾವ ಬಹಿರಂಗ ಸಭೆಯಲ್ಲೂ ಮಾತನಾಡಲು ಒಪ್ಪಿದ್ದಿಲ್ಲ ಆದರೂ ನಮ್ಮ ಪ್ರಾರ್ಥನೆ ವ್ಯರ್ಥವಾಗಲಿಲ್ಲ ಈ ಕಡೆ ಜನರು ಬಯಸುತ್ತಾರೆ ನೀವು ಬರಲೇಬೇಕು ಎಂದ ತತ್ಕ್ಷಣವೇ ಒಪ್ಪಿದರು ಹಾ ನೋಡಿ ನಿಮ್ಮ ಮೇಲೆ ಅವರ ಎದೆಯಲ್ಲಿರುವ ಪ್ರೀತಿ ಅಂತಹದ್ದು ಅಣ್ಣ ತಮ್ಮಂದಿರೇ ನೀವು ಬಂದದ್ದು ಪೂಜ್ಯರ ಮಾತು ಕೇಳಲಿಕ್ಕೆ ನಾನು ಮಾತಾಡುತ್ತಾ ಕಾಲ ಕಳೆಯುವುದು ಧರ್ಮ ಅಲ್ಲ ದೇವರಿಗೂ ಭಕ್ತರಿಗೂ ನಡುವೆ ಗೋಡೆಯ ಹಾಗೆ ಪೂಜಾರಿ ನಿಲ್ಲಬಾರದು ಅದು ನನಗೂ ಗೊತ್ತು ಆದರೂ ಆದರೂ ಆ ದಯವಿಟ್ಟು ಕೇಳಿ ಸಭಿಕರೇ ಆದರೂ ನಿಮ್ಮ ಕಡೆಯಿಂದ ಸ್ವಾಗತ ಕೋರಿ ನನ್ನ ಕಡೆಯಿಂದಲೂ ಈ ಮಾತು ಹೇಳುವುದು ನನ್ನ ಕರ್ತವ್ಯ ಜೊತೆಗೆ ಸತ್ ಸಂಪ್ರದಾಯ ಬಾಂಧವರೇ ನಿಮಗೆ ಭಗವದ್ಗೀತೆ ಚೆನ್ನಾಗಿ ಗೊತ್ತು ಅದು ಧರ್ಮ ಯುದ್ಧದ ಹೊತ್ತು ಯಾವುದೋ ಮೋಹಕ್ಕೆ ಸಿಕ್ಕಿ ಅರ್ಜುನ ತನ್ನ ದಾರಿ ಮರೆತಿದ್ದ ಮೂಢನಾದ ಕೃಷ್ಣ ಹೇಳಿದಾಗ ಆಗ ಭಗವಂತನಾಡಿದ್ದು ನಾರಿ ಕೇಳಪಾಕ ದೇವರಾಡಿದ ಮಾತು ಒಂದೊಂದು ಮಾತಿಗೂ ಒಂದೊಂದು ಬದುಕನ್ನೇ ನೈವೇದ್ಯ ಮಾಡಿದರು ಸಾಲದಂತೆ ಸ್ವಾಗತದ ಮಾತಲ್ಲಿ ಅವನಂದ ಅದೆಲ್ಲ ನಾನು ಹೇಳುವುದೀಗ ಕಷ್ಟ ಆದ್ದರಿಂದಲೇ ನಾನು ಇಷ್ಟು ಮಾತ್ರ ಹೇಳಿ ಮುಗಿಸುತ್ತೇನೆ ಸಭಿಕರೇ ಕೃಷ್ಣ ಹೇಳಿದ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಪರಿತ್ರಾಣಾಯ ಸಾಧೂನಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂದ್ರೆ ಧರ್ಮ ಬಿದ್ದು ಅಧರ್ಮ ಎದ್ದಾಗ ನಾನು ಬಂದೇ ಸಿದ್ಧ ಎಂದ ಕೃಷ್ಣ ಕೆಲವು ಕಾಲದ ಹಿಂದೆ ನಮ್ಮ ನಾಡಿಗೂ ಅಂತಹ ಸಂದರ್ಭ ಒದಗಿತ್ತು ಧರ್ಮ ಬಿದ್ದು ಅಧರ್ಮ ಏರಿತ್ತು ಆದ್ದರಿಂದಲೇ ದೇವರೆದ್ದು ಬಂದ ಈ ಮಹಾತ್ಮರು ಜನಿಸಿ ದೇವರ ಆಡಿದ ಮಾತು ದಿಟವಾಯ್ತು ಸಾರ್ಥಕ ಆಯ್ತು ಹೇಳಿ ಎಲ್ಲರೂ ಕೇಳಿ ಇವರು ದೇವರು ಇವರು ದೇವರು ಯಾಕೆ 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 ಏನಾಯ್ತು ಏನಾಯ್ತು ಹೊರಟೇ ಹೋದ್ರೆ ಯಾಕೆ ಹೋದ್ರು ಯಾಕೋ ಯಾಕೋ ನಮಗಷ್ಟೇ ಹೊರಟಿದ್ದಾರೆ ಹಾ ದೇವರಾಡೋ ಮಾತು ನಮಗೆ ಅಲ್ಲವೇನೋ ಹಡಿ ನೋಡ್ರಿ ತರಣಿ ಅಂಥ ನರಿ ಕಾಡು ನೆಲ ಹೊತ್ತಿ ಉರಿದಾಗ ಮಳೆಯಂಥ ಸೌಭಾಗ್ಯ ತಂಪು ನೆಮ್ಮದಿ ಬೇರೆ ಬಂತೂ ಇಲ್ಲ ತಂಪು ನೆಮ್ಮದಿ ಎದೆ ಹೊತ್ತಿ ಉರಿದಾಗ ನದಿಯ ಸ್ನಾನಕ್ಕಿಂತ ಚೆಲುವಾದ್ದು ಇನ್ನೊಂದು ಇಲ್ಲ ಇಲ್ಲ ನದಿಯ ಸ್ನಾನ ಎಡವಿ ಬಿದ್ದೆದ್ದ ಮಗು ತಾಯಿ ತೊಡಗಿಯೇರುವುದು ಗಾಯ ಮಾಯುವುದಾಗ ಮಗುವು ನಗುವುದು ತಾಯಿಯಾದರೂ ಮಗುವಿಗೆ ಕೊಟ್ಟಾಳೇನು ತಾಯಿಗೂ ಮಿಗಿಲಾದ್ದು ನದಿಯ ಒಲವು ಕಾಲ ಕೆಳಗಡೆ ಮಣ್ಣು ಕೆಂಡವಾದವರೆಲ್ಲ ಇಲ್ಲಿ ಬರುವರು ಇಲ್ಲಿ ತಾಯಿ ತೊಡೆಗೆ ಹತ್ತು ದಿಕ್ಕಿಗೂ ಹತ್ತು ನೆರಳೆತ್ತು ಕುಣಿದಾಗ ನದಿಯ ನೀರೇ ದಿಕ್ಕು ನೊಂದವನಿಗೆ ನದಿಯ ನೀರೇ ದಿಕ್ಕು ಬಂದು ಬಿಡು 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 ನದಿಗೆ ತೂರಿ ಬಿಡು ದುಃಖವನ್ನು ಹಾರಿ ಬಿಡು ತೊಡೆಗೆ ಮರತು ಬಿಟ್ಟು ಎಲ್ಲವನ್ನು ಹಾರಿ ಬಿಡು ನದಿಗೆ ಮಲೆಗೆ ಬಿಡು ನೀರಿನೊಳಗೆ ಶಂಕೆಯಿಂದ ಬಿಡುಗಡೆ ನೀರಿನ ಆಳದಾಳದಲ್ಲಿ ಬೆಂಕಿಯಿಂದ ಬಿಡುಗಡೆ ಬಂದು ಬಿಡು ಬಿಡು ಹಾರಿ ಬಿಡು ನದಿಗೆ ಹಾರಿ ಬಿಡು ನದಿಗೆ ಹಾರಿ ಬಿಡು ನದಿಗೆ ನೀನು ಮಾನವ ದೇವರಲ್ಲ ಎಂದು ತೋರಿಸುವ ಆಸೆ ಏನು ಹಾಗಾದರಂತೂ ಹಾರಿಬಿಡು ನದಿಗೆ ಹಾರಿಬಿಡು ನದಿಗೆ ತಮ್ಮ ಪ್ರಾಣವ ತಾವೇ ನೀಗಿಕೊಳ್ಳುವ ಶಕ್ತಿ ದೇವರಿಗೆ ಇಲ್ಲ ಪ್ರಾಣಿಗೂ ಇಲ್ಲ ಇರುವ ದಿವರಿಗೆ ಮಾತ್ರ ಮಾನವರಿಗೆ ಶಕ್ತಿ ದೇವರಿಗೆ ಇಲ್ಲ ಮಾನವರಿಗೆ ಮಾತ್ರ ಸತ್ತು ಮೊದಲಿನ ಹಾಗೆ ಹತ್ತರಲ್ಲೊಂದಾಗ ನಿನ್ನ ಗ್ರಂಥಕ್ಕಿಲ್ಲ ಕುಂಕುಮದ ಭಾರ ಗ್ರಂಥಕ್ಕಿಲ್ಲ ಕುಂಕುಮದ ಭಾರ ಕಸ ಪರಿಕೆಯಿಂದ ಆಗ ಜಿರಳಿಗೆ ಮೋಕ್ಷ ಪ್ರಾಪ್ತಿ ಜನಕೂ ಕೂಡ ಆಗ ಆಗ ಮೋಕ್ಷ ಮೋಕ್ಷ ಹೌದು ನಿನ್ನ ಸಾವಿನ ಗುಟ್ಟ ಒಡೆದು ನೋಡುತ್ತಾರೆ ನೀನು ಮಾನವ ಎಂದೇ ಮಾನವ ಎಂದೇ ಕಾಣುತ್ತಾರೆ ಸತ್ತು ಮೊದಲಿನ ಹಾಗೆ ಹತ್ತರಲ್ಲೊಂದಾಗು ಮನೆ ಮನೆಯ ದೀಪವಾಗು ಸತ್ತು ಮೊದಲಿನ ಹಾಗೆ ಹತ್ತರಲ್ಲೊಂದಾಗು ಮನೆ ಮನೆಯ ದೀಪವಾಗು ಬಂದು ಬಿಡು ಬಂದು ಬಿಡು ಹಾರಿ ಬಿಡು ನದಿಗೆ ತೂರಿ ಬಿಡು ದುಃಖವನ್ನು ಹಾರಿ ಬಿಡು ತೊಡೆಗೆ ನಿಂತಿದ್ದೀರಿ ಇಂಥ ಇಂಥ ಕಾಡ ಕತ್ತಲಲ್ಲಿ ದಾರಿ ಕಾಣದೆ ನಾನು ನಿಂತಿದ್ದೇನೆ ಸೇತುವೆಯ ಅತ್ತ ಕಡೆ ಏನಿದೆಯೋ ತಿಳಿಯದು ದಾರಿ ಕಾಣದು ತಾಯಿ ನನಗೆ ಆಚೆಗಿರುವುದು ಕಾಡು ದೆವ್ವದಂತ ಕಾಡು ಹಾಗಲೇ ಕಷ್ಟ ಬಲು ಕಷ್ಟ ಹಿಂದಿರುಗಿ ಮನೆಗೆ ಹೋಗು ಮನೆ ಬಿಟ್ಟು ಬಂದಾಗ ಮನೆ ಸುಟ್ಟು ಹೋಯಿತು ಹೆಜ್ಜೆ ಎತ್ತಿದ ಕ್ಷಣವೇ ನೆಲ ಕುಸಿಯಿತು ಹಿಂದೆ ಕಂದರ ಮುಂದೆ ಕಗ್ಗಾಡು ಏನಮ್ಮ ಮಾಡಲಿ ಇಲ್ಲೇ ಇರಿ ಬೆಳಗಾದ ಮೇಲೆ ಹೋಗುವರಂತೆ ಹೋದರೆ ಈಗಲೇ ಹೋಗಿಬಿಡಬೇಕು ತಾಯಿ ಕಾಯುವುದು ಕ್ಷೇಮವಲ್ಲ ನದಿಯುಕ್ಕಿ ಮೇಲೆದ್ದು ನನ್ನ ಕರೆಯುತ್ತಿದೆ ಕಾಯುವುದು ಕ್ಷೇಮವಲ್ಲ ನಾವು ಬೆಸ್ತರು ನಮ್ಮ ವಾಸ ಈ ದಡದಲ್ಲಿ ಎಲ್ಲರನ್ನೂ ನದಿ ನುಂಗುವುದಿಲ್ಲ ಏನಂತೆ ಈ ಹೊತ್ತಿನಲ್ಲಿ ಕಾಡಿಗೆ ಹೋಗುವ ಸೇ ಈ ಮುದುಕನಿಗೆ ಬೇಡವೆಂದರೂ ಹಠ ಬಿಡುವುದಿಲ್ಲ ಯಾಕಂತೆ ಅಂತ ತುರ್ತು ಏನು ಕಡಿಯುವನಂತೆ ಆ ಕಾಡಿನಲ್ಲಿ ಯಾವುದಕ್ಕೂ ನೇರ ಉತ್ತರವಿಲ್ಲ ಮನೆ ಸುಟ್ಟು ಮಾತು ಆಡುತ್ತಾನೆ ನನಗಂತೂ ಏನೂ ತಿಳಿಯುವುದೇ ಇಲ್ಲ ನನಗೂ ಅಷ್ಟೇ ತಾಯಿ ಏನೊಂದು ತಿಳಿದಿಲ್ಲ ತುಂಬ ಲಕ್ಷಣವಾಯಿತು ನಾನು ಹೇಳುವ ಹಾಗೆ ಮಾಡು ನಿನಗೇ ಕ್ಷೇಮ ಗುಡಿಸಲಿಗೆ ಬಾ ಮಕ್ಕಳಿಗೆ ಆಗಿ ಮಿಕ್ಕಿದೆ ರೊಟ್ಟಿ ತಿಂದು ಹಾಯಾಗಿ ಮಲಗು ಬೆಳಗಾಗ ಎದ್ದು ನಿನ್ನ ದಾರಿಯ ನೀನೇ ಹುಡುಕಿಕೊಳ್ಳುವೆಯಂತೆ ಬೇಡ ನೀವು ಹೋಗಿ ಮಲಗಿ ಬಂದೇ ಇಲ್ಲ ಸದ್ಯ ಯಾಕೆ ಹೆದರಿದ್ದೆಯ ಹೆದರಿಕೆ ಅಲ್ಲ ಆ ಅಲ್ಲದೇನೋ ಎದ್ದು ಮೇಲೆದ್ದು ಕರೆದಾಗ ಎದೆ ಸ್ವಲ್ಪ ನಡುಗಿತ್ತು ಹೆದರಿಕೆಗೋ ಆಸೆಗೋ ನಾ ಕಾಣೆ ನದಿ ಎದ್ದು ಬಂದು ನೆಮ್ಮದಿ ಆಸೆ ಎಸೆದಾಗ ಚಿತ್ತ ಚಂಚಲವಾಯಿತೆ ಇಲ್ಲ ಸ್ವಲ್ಪವೂ ಇಲ್ಲ ಅಂಥ ನೆಮ್ಮದಿ ಆಸೆ ಕಾಡಲಿಲ್ಲ ಸತ್ತು ಬದುಕೆಂದಾಗ ಚಿತ್ತ ಚಂಚಲವಾಯಿತೆ ರವ ಎಷ್ಟು ತುಂಬ ಅಲ್ಲ ಒಳ್ಳೆಯದೇ ಆಯಿತು ಬಿಡು ಸತ್ತು ಬದುಕುವ ರೀತಿ ಹೀಗಂತೂ ಅಲ್ಲ ಸತ್ತು ಸಾಯುವ ರೀತಿ ಇದು ನಡೆದ ದಾರಿಯ ಮೇಲೆ ನೆರಳು ಬೀಳುವುದಷ್ಟೇ ನಾನು ಬೆತ್ತಲೆ ಈಗ ಎಲ್ಲವನ್ನು ಬಿಟ್ಟು ನಿಂತ ಗೊಮ್ಮಟ ನಾಳು ನಾಚಿಕೆಯೇ ನಿನಗೆ ನಾಚಿಕೆಯೇ ಇಲ್ಲವಲ್ಲ ಬೆತ್ತಲಾದರೆ ಸಾಧ್ಯ ಮೈ ಬೆಸುಗೆ ಒಂದು ಇನ್ನೊಂದರೊಳಗೆ ಲೀನವಾಗುವ ಕೆಲಸ ಬೆತ್ತಲಾದರೆ ಸಾಧ್ಯ ಪೂರ್ಣ ಜ್ಞಾನ ನಾನೀಗ ಹೋಗಲಿ ಬಾಳು ಒಡ್ಡಿದ ಮೂರು ಬಲೆಗಳಿಂದಲೂ ನುಸುಳಿ ಬಂದಿದ್ದೀಯೆ ತುಂಬ ತುಂಬ ಸಂತೋಷ ನನಗೆ ಮೂರು ಬಲೆಗಳೇ ಮೂರೇ ಹೌದು ಹತ್ತು ಮಂದಿಗೆ ದುಡಿಯುವ ಆಸೆ ನಿನಗೆ ನೀನೇ ಮೊದಲು ಕೊನೆ ಕೂಡ ಕಷ್ಟವಾದರೂ ಕೂಡ ಇದನ್ನು ತಿಳಿದೆ ದೇವರಾಗುವ ಆಸೆ ಮಂದಾಸನಕ್ಕೇರಿ ಅಲ್ಲೇ ಮನೆ ಮಾಡುವ ಆಸೆ ಅದನ್ನು ಗೆದ್ದೆ ದಣಿದಾಗ ಬರುವ ಹಾಸಿಗೆಯಾಸೆ ಮಲಗುವ ಆಸೆ ದಾರಿ ಕಾಣದೇ ಬಳದಿ ಕೊನೆಗೆ ಸತ್ತಾದರೂ ಹೋಗಿಬಿಡುವ ಆಸೆ ನೀರಿನ ಆಸೆ ಆ ಆಸೆಯನ್ನೂ ಗೆದ್ದು ಬದುಕಿದೆ ಸಂತೋಷ ನನಗೆ ಹಾ ಸರಿ ಹಾಗಾದರೆ ಕೊನೆಯ ಮೈಲಿಗೆ ನಾನು ಸಿದ್ಧ ಕಾಡು ಕಾಡುವುದಿಲ್ಲ ಎರಡು ಗಿಡಗಳ ನಡುವೆ ದಾರಿ ಬೆಳಕಾಗಿ ತಾನೇ ನಿನ್ನ ನಡೆಸುವುದು ಕಾಡಿನ ಆಚೆಯ ಮನೆಗೆ ಬೆಸ್ತನಾಡಿದ ಮಾತು ನಿನ್ನ ನಾಲಿಗೆ ಸೇರಿ ನುಡಿಸುವುದು ಕೊನೆಯ ತನಕ ಹ್ಞೂ ನಾನು ಹೋಗುತ್ತೇನೆ ಆಮೇಲೆ నీను ఈగలాదరు హేలు ఈగలాదరు హేలు నీను నీను యారు కేళబారద ప్రశ్నే ವೈತರಣಿ ನಾಟಕ ಕೇಳಿದಿರಿ ಬರೆದವರು ಡಾಕ್ಟರ್ ಬಿ ಸಿ ರಾಮಚಂದ್ರ ಶರ್ಮಾ ಪಾತ್ರಪರಿಚಯ ನಾಯಕ ಬಿ ಎನ್ ಕೃಷ್ಣಮೂರ್ತಿ ತಾಯಿ ಎನ್ ಮಂಗಳ ಮಗಳು ಬಿ ಎನ್ ದೀಪ ಮಗ ಎಚ್ ವಿ ನಟರಾಜ್ ಹೆಂಗಸು ಲತಾ ಪೈ ಬೆಸ್ತನ ಹೆಂಡತಿ ನಾಗರತ್ನಮ್ಮ ಮಂತ್ರಿ ಎಸ್ ಪ್ರಕಾಶ್ ಧ್ವನಿಗಳು ಎಸ್ ಆರ್ ಭಟ್ ಮತ್ತು ಎಂಆರ್ ಸತ್ಯನಾರಾಯಣ ಮುದುಕನ ಪಾತ್ರದಲ್ಲಿ ಜಿ ವಿ ಶಿವಾನಂದ್ ಸಂಕಲನ ರಘು ಹೆಗ್ಡೆ ನಿರ್ದೇಶನ ಎಚ್ ಎಸ್ ಸರಸ್ವತಿ ನಾಟಕ ವೈತರಣಿ ಆಕಾಶವಾಣಿ ಬೆಂಗಳೂರು ಕೇಂದ್ರದ ಕೊಡುಗೆ